ಯೂಶಲ್ ಜನರಲಿ ಸಲಹೆ ಅಂತಂದ್ರೆ ನಾವು ಹೇಳೋದು ಇವೆಲ್ಲ ನಾವು ಜಂಕ್ ಫುಡ್ಸ್ ಏನಂತೀವಲ್ಲ, ಫ್ರೈಡ್ ಐಟಮ್ಸ್, ಕಾರ್ಬೋನೇಟೆಡ್ ಬೆವರೇಜಸ್, ಇಂಥವೆಲ್ಲ ಅವಾಯ್ಡ್ ಮಾಡಬೇಕು. ಬಟ್ ಏನಿದೆ ಇದು ಕ್ರಾನಿಕ್ ಕಾಫ್ ಪರ್ಸನ್ ನೀವು ಹೇಳೋದಾದ್ರೆ, ಇಫ್ ಇಟ್ ಇಸ್ ಅಲರ್ಜಿಕ್ ಕಾಫ್, ನೀವು ಆಸ್ಮೆಟಿಕ್ ಪೇಷಂಟ್ ಇದ್ದೀರಾ, ನಿಮಗೆ ಕೆಮ್ಮ ಸಮಸ್ಯೆ ಕಾಡ್ದೆ, ಅವ್ರಿಗೆ ನಾವ್ ಏನ್ ಹೇಳ್ತೀವಿ ಅಂತಂದ್ರೆ, ಜನರಲಿ ನೀವು ಪ್ರಿಸರ್ವೇಟಿವ್ ಇರೋ ಪದಾರ್ಥಗಳನ್ನ ತಗೋಬೇಡಿ. ನೀವು ಪರ್ಟಿಕ್ಯುಲರ್ಲಿ ಯಾವ ಫುಡ್ಡಿಗೆ ಅಲರ್ಜಿಕ್ ಇದೀರಲ್ಲ ಅವ್ರಿಗೆ ಅದನ್ನ ಕನ್ಸ್ಯೂಮ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಯಾರೋ ಎಗ್ ತಿಂದ್ರೆ ಅವ್ರಿಗೆ ಕೆಮ್ ಡೆವಲಪ್ ಆಗ್ತಿದ್ರೆ, ಇಲ್ದಕ್ಕೆ ಪ್ರೆಸೆಂಟ್ಲಿ ಇದ್ದ ಸಿಂಪ್ಟಮ್ಸ್ ಜಾಸ್ತಿ ಆಗಿದೆ, ಅವ್ರು ಅದನ್ನ ಅವಾಯ್ಡ್ ಮಾಡಬೇಕು. ಪ್ಲಸ್ ಜನರಲಿ ಕೋಲ್ಡ್ ಫುಡ್ ಐಟಮ್ಸ್, ಸ್ಟೋರ್ಡು ಅಂತವ್ನ ಅವಾಯ್ಡ್ ಮಾಡಕ್ ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಅಸಿಡಿಟಿ ಪ್ರಾಬ್ಲಮ್ ಇದ್ದವ್ರು ಇದ್ರೆ, ಅವರು ಟೂ ಮಚ್ ಸ್ಪೈಸಿ, ತುಂಬಾ ಖಾರ ಇರೋ ಅದನ್ನು ಕನ್ಸ್ಯೂಮ್ ಮಾಡಬೇಡಿ ಅಂತ ಹೇಳ್ತೀವಿ.